ಅಂತ ರೇಣುಕಸ್ವಾಮಿಯವರ ತಂದೆ ಶಿವಣ್ಣ ಗೌಡರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಶಿವಣ್ಣ ಅವರೇ. ಸರ್ ನಮಸ್ಕಾರ ಸರ್. ಹೇಗಿದ್ದೀರಾ? ಹೇಗಿದೆ ಅಂತ ಹೇಳೋಣ ಸರ್, ನಮಗೆ ಗೊತ್ತೇ ಇರುತ್ತೆ ಯಾವ ರೀತಿ ಇರ್ತೀವಿ ಅಂತ ನಮ್ಗೆಲ್ಲ. ಈಗ ಒಂದು ಸುದ್ದಿ ತೋರಿಸ್ತಾ ಇದ್ವಿ ನಾವು, ದರ್ಶನ್ ಆರಾಮಾಗಿ ಬಿಂದಾಸ್ ಆಗಿ ಜೈಲ್ನ ಒಳಗಡೆ ಸಿಗರೆಟ್ ಸೇತ್ಕೊಂಡು ಅಲ್ಲಿರುವಂಥ ರೌಡಿ ಶೀಟರ್ಗಳ ಜೊತೆ ಆರಾಮಾಗಿ ಮಾತಾಡ್ಕೊಂಡಿದ್ದಾರೆ. ಜೈಲ್ ಹೊರಗಡೆ ಹೇಗಿದ್ರು ಅದೇ ರೀತಿಯಾಗಿ ಒಳಗಡೆನೂ ಕೂಡ ಇರುವಂತ ಫೋಟೋ ನೋಡ್ತಾ ಇದ್ರಿ, ನೋಡಿದ್ರ ನೀವು? ಇಲ್ಲ ಸರ್, ನಾವು ಟಿವಿನ ಹಾಕ್ತಾ ಇಲ್ಲ ಸರ್, 2 ತಿಂಗಳಾಯ್ತು ಸರ್. ಯಾಕಂದ್ರೆ ನಾವು ನೋಡ್ತಾ ಇದ್ರೆ ನಮಗೆ ಕರುಳು ಕಿತ್ತು ಬರ್ತಾ ಇದ್ವು ಒಂದೊಂದು ಘಟನೆಗಳದ್ದು. ಅದಕ್ಕೆ ನಮಗೆ ಯಾರಿಗೂ ನಮ್ಮ ಮನೇಲಿ ತಡ್ಕೊಳ್ಳೋ ಶಕ್ತಿ ಇಲ್ಲ ನಮಗೆ. ನಮ್ಮ ಮನೇಲಿ ಇರ್ತಕ್ಕಂಥ ಸಮಸ್ಯೆಗಳು ಬಹಳ ಇದಾವೆ. ನಮ್ಮ ತಾಯಿಯರ್ದು, ನಮ್ಮ ಸೊಸೆಯದು, ನಮಗೂ ಆರೋಗ್ಯ ಸರಿ ಇಲ್ಲ, ನಮಗೂ ಶುಗರ್ ಬಿಪಿ ಇದೆಲ್ಲ ಇರೋದ್ರಿಂದ ನಾವು ಟಿವಿನೇ ಹಾಕ್ತಾ ಇಲ್ಲ, ಪೇಪರು ಸರಿಯಾಗಿ. ಓಕೆ, ಈಗ ನಾನೇ ಹೇಳ್ತೀನಿ ಇನ್ಫಾರ್ಮೇಶನ್. ಒಳಗಡೆ ಬಿಂದಾಸ್ ಆಗಿ ರಾಜಾತಿಥ್ಯ ಕೊಡ್ಲಾಗ್ತದೆ ಪರಪ್ಪನ ಅಗ್ರಹಾರ ಜೈಲಲ್ಲಿ. ಏನ್ ಹೇಳ್ತೀರಿ ಇದಕ್ಕೆ? ಏನ್ ಹೇಳೋಣ ಸರ್, ನಾವು ಇಲ್ಲಿವರೆಗೂ ಕಾನೂನು ಮತ್ತು ಸರ್ಕಾರ ನಂಬಿದೀವಿ, ಕೇಳ್ತೀರಾ? ನಾವು ಅವ್ರು ಸರಿಯಾಗಿ ಇದನ್ನು ಮಾಡ್ತಾರಂತ ನಂಬಿದೀವಿ ಇಲ್ಲಿವರೆಗೂ ಕೂಡ. ಆ ತರ ಆಗಿದೆ ಅಂದ್ರೆ ನನಗೆ ಹೆಂಗಂದ್ರೆ ನಂಬಕ್ ಆಗ್ತಾ ಇಲ್ಲ. ದಯಮಾಡಿ ನಂಬಕ್ ಆಗ್ತಾ ಇಲ್ಲ. ತಾವು ಮಾಧ್ಯಮದವ್ರ ನೋಡೋದ್ರಿಂದ ತಾವು ಏನ್ ರಿಯಾಕ್ಷನ್ ಅದಕ್ಕೆ ನಾ ರಿಯಾಕ್ಷನ್ ಮಾಡೋದು ನನಗೇನಂತ ಇದು ಆಗ್ತಿಲ್ಲ. ಯಾಕಂದ್ರೆ ನಾವು ಸರ್ಕಾರ ಅವರು ಈ ರೀತಿ ಆಗುತ್ತೆ ಅಂದ್ರೆ ನಮಗೆ ನಂಬಿಕೆ ನಂಬೋದು ಕಷ್ಟ ಆಗ್ತಾ ಇದೆ ನನಗೆ. ಫೋಟೋ ಸಿಕ್ಕಿದೆ ನಮಗೆ, ನನಗೆ ಅರ್ಥ ಆಗ್ತಿಲ್ಲ. ಫೋಟೋ ಸಿಕ್ಕಿದೆ, ಫೋಟೋದಲ್ಲಿ ತೋರಿಸ್ತಾ ಇದೀವಿ ಸಿಗರೆಟ್ ಓಡ್ಕೊಂಡು ಇರೋದು ಸೇತ್ಕೊಂಡು. ಮತ್ತು ಏನ್ ಹೆಂಗ್ ಹೇಳೋಣ ಸರ್, ಏನ್ ಹೇಳೋಣ ನಾವು ಯಾವ ರೀತಿ ನಮಗೆ. ಪೊಲೀಸರೇನೋ ತಮ್ ಕೆಲಸ ಮಾಡ್ತಾ ಇದಾರೆ, ತನಿಖೆ ಮಾಡ್ತಾ ಇದಾರೆ, ಆದ್ರೆ ಒಳಗಡೆ ಪರಪ್ಪನ ಅಗ್ರಹಾರ ಜೈಲಲ್ಲಿ ಒಬ್ಬ ವ್ಯಕ್ತಿ ಕೊಲೆಯನ್ನ ಮಾಡಿ ಹೋದಂತವನು ಮನ ಪರಿವರ್ತನೆ ಆಗ್ಬೇಕು, ಆತನಿಗೆ ಈ ರೀತಿಯಾದಂತಹ ಒಂದು ಕೊಲೆಯನ್ನ ಮಾಡಿದ್ದೀನಿ ಅನ್ನುವಂಥ ನೋವು ಕಾಡ್ತಾ ಇರಬೇಕು, ಹೊರಗಡೆ ಬರುವಂತ ನಿಟ್ಟಿನಲ್ಲಿ ಆದ್ರೂ ಅಟ್ಲೀಸ್ಟ್ ಚೇಂಜ್ ಆಗ್ಬೇಕು ಅನ್ಕೊಳ್ತೀವಿ. ಬಟ್ ಈ ಫೋಟೋ ನೋಡ್ತಾ ಇದ್ರೆ ಅದು ಯಾವುದು ಅನ್ನಿಸ್ತಾ ಇಲ್ಲ ಹಂಗೆ. ಇದು ಬಹಳ ನೋವಿನ ಸಂಗತಿ ಸರ್, ಅಷ್ಟು ಮಾತ್ರ ಹೇಳಬಲ್ಲೆ. ನಮ್ಗೆ ಇಡೀ ಕರ್ನಾಟಕ ಮಾಧ್ಯಮದವರು ಎಲ್ಲರೂ ತಾವು ಇಲ್ಲಿವರೆಗೂ ನಮಗೆ ಎಲ್ಲ ರೀತಿಯ ಸಹಕಾರ ಕೊಟ್ಟಿದ್ದೀರಾ. ಸರ್ಕಾರನು ಕೂಡ ನಂಬಿದೆ, ನಾವು ನಂಬಿದೀವಿ, ಮಾಧ್ಯಮದವ್ರು ನಂಬಿದೀವಿ. ನಮಗೆ ವೈಯಕ್ತಿಕವಾಗಿ ನಾನು ಏನು ಅಭಿಪ್ರಾಯ ಕೊಡಲಿ ಅವ್ರಿಗೆ, ಅವ್ರ ಮನಸ್ಸು ದೇವರು ಸದ್ಬುದ್ಧಿ ಕೊಡಬೇಕು ಅಂತ ಅನಿಸುತ್ತೆ ಅಷ್ಟೇನೆ. ಅಧಿಕಾರಿಗಳಿಗೆ ಸರ್ಕಾರಕ್ಕೆ ಅದಕ್ಕೆಲ್ಲ ನಾವು ಯಾವ ರೀತಿ ಇದು ಮಾಡ್ಬೇಕಂತಂದ್ರೆ ಅವರೇ ತೀರ್ಮಾನ ಮಾಡಬೇಕು. ಇದು ಫೋಟೋ ಸಿಕ್ಕಿದೆ ಅಂದ್ರೆ ತಮಗೆ ಸಾಕ್ಷಿ ಸಿಕ್ಕಿದೆ. ಅದರಿಂದ ಅದನ್ನ ಸರ್ಕಾರ ಪರಿಶೀಲನೆ ಮಾಡಬೇಕು ಅಷ್ಟೇ. ಈಗ ನಿಮ್ಮ ಮನಸ್ಸಲ್ಲಿ ಅವತ್ತು ನಿಮ್ಮ ಮಗನನ್ನ ನೀವು ಅಂತ್ಯಕ್ರಿಯೆ ಮಾಡಿ ಬಂದ ಬಳಿಕ ನೀವು ಮತ್ತೆ ನಿಮ್ಮ ಪತ್ನಿ ಇಬ್ಬರು ಕೂಡ ಅಂದರೆ ಹೇಳ್ತಾ ಇದ್ರಿ, ನನ್ನ ಮಗನಿಗೆ ಯಾವ ರೀತಿಯಾಗಿ ಇವರು ಈ ತರ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ, ಇವ್ರಿಗೂ ಸರಿಯಾದಂತ ಕಠಿಣ ಶಿಕ್ಷೆ ಆಗ್ಬೇಕು ಆಗ್ಬೇಕು ಅದು ಖಂಡಿತವಾಗಿ. ಭಾವನೆ ಏನಾದ್ರೂ ಚೇಂಜ್ ಆಗಿದ್ಯಾ ಈಗ ಅವ್ರಿಗೆ? ಅದ್ರ ನೋವು ಅವ್ರಿಗೂ ಗೊತ್ತಾಗಬೇಕು ಅಂತ. ಅದು ನಾವು ಎಷ್ಟು ಅವನು ಒದ್ದಾಡಿರ್ಬೋದು, ಕಿರ್ಚಾಡಿರ್ಬೋದು, ಹಿಂಸೆ ಪಟ್ಟಿರ್ಬೋದು, ಅದ್ರ ಅನುಭವ ಆಗ್ಬೇಕು ಅವ್ರಿಗೆ. ಆವಾಗ್ಲೇ ಅವ್ರಿಗೆ ಪಶ್ಚಾತ್ತಾಪ ಆಗ್ಬಹುದೇನೋ ಅನ್ಸುತ್ತೆ ಆ ರೀತಿ ಆದ್ರೆ. ಈಗ ನಿಮ್ಮನ್ನ ತುಂಬಾ ಜನ ಫಿಲಂ ಸ್ಟಾರ್ಸ್ಗಳು ಎಲ್ಲ ನೋಡ್ಲಿಕ್ಕೆಲ್ಲ ಬರ್ತಾ ಇದ್ರಲ್ಲ, ಅವ್ರು ಏನಾದ್ರೂ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ನಿಮ್ಮ ಅಭಿಪ್ರಾಯವನ್ನ ಬದಲು ಮಾಡ್ಲಿಕ್ಕೆ ಮುಂದಾಗ್ತಾ ಇದ್ರ, ಕನ್ವಿನ್ಸ್ ಮಾಡುವಂತ ಪ್ರಯತ್ನ ಆಗ್ತಾ ಇತ್ತ ದರ್ಶನ್ ವಿಚಾರದಲ್ಲಿ? ಇಲ್ಲ, ಯಾರು ಆ ರೀತಿ ನಮ್ಗೆ ಯಾರು ಮಾಡಿಲ್ಲ. ಎಲ್ಲರೂ ಬಂದು ಸಹಾನುಭೂತಿ ಆತ್ಮಸ್ಥೈರ್ಯ ತುಂಬಿ ಹೋಗ್ತಾ ಇದಾರೆ ವಿನ ಯಾರು ಯಾರ ಬಗ್ಗೆನೂ ಅವರು ಈ ತರ ಇದು ಇಲ್ಲ. ನಮ್ಗೆ ನೀವು ಧೈರ್ಯವಾಗಿರಿ, ನಾವೆಲ್ಲ ಜೊತೆಗಿರ್ತೀವಿ ಅಂತ ಹೇಳಿದಾರೆ. ಎಲ್ಲರೂ ಹೇಳ್ತಾ ಇದಾರೆ, ಬಂದವರೆಲ್ಲರೂ ಕೂಡ ಸಮಾಧಾನ ಮಾಡ್ತಾರೆ. ನಮಗೆಲ್ಲ ಕಷ್ಟಕ್ಕೆ ಅವರೇನೋ ಸ್ವಲ್ಪ ಸ್ಪಂದಿಸ್ತಿದ್ದಾರೆ, ಮಾಡ್ತಾ ಇದ್ದಾರೆ ಸರ್. ಓಕೆ, ನಂಬಿಕೆ ಇದೆಯಾ ಶಿವಣ್ಣ ಅವರೇ ಈ ಪ್ರಕರಣದಲ್ಲಿ ನಮಗೆ ನ್ಯಾಯ ಸಿಗುತ್ತೆ? ನ್ಯಾಯ ಖಂಡಿತ ನ್ಯಾಯ ನಮ್ಗೆ ಸಿಗುತ್ತೆ. ನಾವು ಮುಖ್ಯಮಂತ್ರಿಗಳನ್ನು ನಂಬಿದೀವಿ, ಸರ್ಕಾರ ನಂಬಿದೀವಿ, ನಮ್ಮ ಏನು ಸರ್ಕಾರಿ ವಕೀಲರೆಲ್ಲ ಅವ್ರು ನಂಬಿದೀವಿ. ಅವ್ರು ಇಲ್ಲಿವರೆಗೂ ಮಾಡ್ತಿರೋದು ಕೂಡ ಸರಿಯಾದ ರೀತಿಯಲ್ಲಿ ಮಾಡಿದ್ದಾರೆ ಅಂತ ನನ್ನ ವೈಯಕ್ತಿಕವಾಗಿ ಅಭಿಪ್ರಾಯ. ಮುಂದೇನು ಅದೇ ರೀತಿ ಆಗುತ್ತೆ, ಕಾನೂನು ಮತ್ತು ಸರ್ಕಾರ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಟ್ಟೇ ಕೊಡಿಸುತ್ತೆ ಅಂತ ನಂಬಿಕೆ ಇದೆ.
ಒಟ್ಟಿನಲ್ಲಿ ಸರ್ಕಾರ ಈಗ ಆಗಿರುವಂತ ಪೊಲೀಸ್ ಇಲಾಖೆಯಲ್ಲಿ ನಡೆದಿರುವಂತ ತನಿಖೆ ಬಗ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಿಮ್ಗೆ? ಹೌದು ಇಲ್ಲ ಸರ್, ತಪ್ಪ ಪಾಪ ಅವ್ರು ಪ್ರಾಮಾಣಿಕವಾಗಿ ಮಾಡಿದಾರೆ ಅನ್ಸುತ್ತೆ, ಮಾಡ್ತಾನ ಇದಾರೆ ಅನ್ಸುತ್ತೆ. ಓಕೆ, ಧನ್ಯವಾದ ಶಿವಣ್ಣ ಅವರೇ ನ್ಯೂಸ್ 18 ಜೊತೆ ಮಾತನಾಡಿ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಕ್ಕೆ.